ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ವೃಂದಮಂದಿರದಲ್ಲಿ ಸ್ಮರಿಸಿಕೊಂಡು ಶಿವಯೋಗಿ ಸುಳಿದ ಸುಳುಗು ಜಗತ್ಪಾವನ ಮೆಟ್ಟಿದ ದರಿಯೆಲ್ಲ ಪವಿತ್ರ ನಿಮಿಷವಿರ್ಧ ಸ್ಥಳವೆಲ್ಲ ಅವಿಮುಕ್ತ ಕ್ಷೇತ್ರ ಹೊಕ್ಕ ಕಲವೆಲ್ಲ ಪುಣ್ಯತೀರ್ಥಗಳು ಏರಿದ ಬೆಟ್ಟವೆಲ್ಲ ಪರ್ವತ ಕೃಪೆಯಿಂದ ನೋಡಿದ ಜನರೆಲ್ಲ ಸಾಲುಖ್ಯರು ಒಡನೆ ಸಂಭಾಷಣೆಯ ಮಾಡಿದವರೆಲ್ಲ ಸದ್ಯೋನ್ಮುಕ್ತರು ಅಂಥೇಳಿಕಾರ. ಮಹಾತ್ಮರನ್ನು ಕುರಿತು ಭಾಳ ಸುಂದರವಾಗಿ ಹೇಳ್ತಾರೆ. ಶಿವಯೋಗಿಗಳು, ಜಂಗಮರು, ಮಹಾತ್ಮರು, ಅವತಾರಿಗಳು ಅಂತ ಕರೆದರು. ಅಂತಹ ಪುಣ್ಯಾತ್ಮರು ಎಲ್ಲಿ ಸುಳಿತಾರಲ್ಲ ಅದೆಲ್ಲ ಜಗತ್ ಪಾವನ ಆಗಿಬಿಡ್ತೈತಂತೆ. ಅವರು ಮೆಟ್ಟಿದಂತಹ ದರಿಯೆಲ್ಲ ಪಾವನವಾಗಿ ಹೋಗತೈತಂತೆ. ಒಂದು ನಿಮಿಷ ಇದ್ರೂ ಸಹಿತ ಅದು ಕ್ಷೇತ್ರವಾಗಿ ಹೋಗತೈತಂತೆ. ಎಲ್ಲಿ ಹೊಕ್ಕರೋ ಆ ನೀರೆಲ್ಲ ಪುಣ್ಯತೀರ್ಥವಾಗಿ ಹೋಗಿಬಿಡ್ತೈತಂತೆ. ಏರಿದಂತಹ ಬೆಟ್ಟವೆಲ್ಲ ಪುಣ್ಯ ಪರ್ವತವಾಗತೈತಂತೆ. ಯಾರನ್ನು ಕೃಪೆಯಿಂದ ನೋಡ್ತಾರಲ್ಲ ಅವರು ಸಾಲೋಖ್ಯರಾಗಿ ಹೋಗುತ್ತಾರಂತೆ. ಯಾರು ಅಂತಹ ಪುಣ್ಯಾತ್ಮರೊಡನೆ ಸಂಭಾಷಣೆಯನ್ನು ಮಾಡ್ತಾರಲ್ಲ ಅವರು ಸದ್ಯೋನ್ಮುಕ್ತರಾಗಿ ಹೋಗುತ್ತಾರಂತ ನೋಡ್ರಿ. ಅದಕ್ಕೆ ನಾವೆಲ್ಲ ಒಂದು ಕೆಲಸ ಮಾಡಬೇಕು. ಏನಂದರೆ ಮಹಾತ್ಮರ ಜೊತೆಗೆ ಸ್ವಲ್ಪ ಸಂಬಂಧ ಇಟ್ಕೋಬೇಕ್ರಿ. ನಾವು ಆ ಮಹಾತ್ಮರನ್ನು ನೋಡಿಲ್ಲಪ್ಪ ಅಂದ್ರೂ, ಅವರು ಇದ್ದ ಕಾಲದೊಳಗೆ ನಾವು ಇಲ್ಲಂದ್ರೂ, ಆ ಮಹಾತ್ಮರ ಜೀವನ ಚರಿತ್ರವನ್ನು ಸ್ಮರಿಸೋದು, ಅವರು ನಮಗೆ ಮಾಡಿದಂಥ ಉಪದೇಶಗಳ ಕಡೆಗೆ ನಮ್ಮ ಲಕ್ಷ್ಯವನ್ನು ಕೊಡೋದು, ಅವರು ಹೇಳಿದಂಗೆ ಸ್ವಲ್ಪ ನಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದು ಇಷ್ಟ ಮಾಡಿದ್ವಿಪ್ಪ ಅಂದರೆ ನಮ್ಮೆಲ್ಲರಿಗೂ ಸಹಿತ ಆ ಪರಮಾತ್ಮನ ಸಂಪೂರ್ಣವಾದಂಥ ಆಶೀರ್ವಾದ ಆಗತೈತಿ. ಇದರೊಳಗೆ ಯಾವ ಒಂದು ಸಂಶಯನೂ ಇಲ್ಲ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಏನು ಮಾಡಬೇಕಂದ್ರೆ, ಆದಷ್ಟು ಮಹಾತ್ಮರ, ಸತ್ಪುರುಷರ ಒಂದು ಅನುಸಂಧಾನದೊಳಗೆ ಇರಾಕ ಪ್ರಯತ್ನ ಮಾಡೋದು. ಅದು ಶರೀರ ಸಹಿತವಾಗಿಯೂ ಇರಬಹುದು ಅಥವಾ ಆತ್ಮಭಾವದಿಂದಾದರೂ ಇರಬಹುದು, ಮನಸ್ಸಿನೊಳಗೆ ಅವರನ್ನು ಸ್ಮರಣೆ ಮಾಡಿಯಾದರೂ ಇರಬಹುದು. ಮಠದ ಹಂತೇಕ ನಮ್ಮದು ಮನೆ ಇತ್ತಪ್ಪ ಅಂದರೆ ಶರೀರ ಸಹಿತವಾಗಿ ಅವರನ್ನು ಸೇವಾ ಮಾಡೋದು, ನಮಗಲ್ಲಿ ಹೋಗಾಕ ಆಗಲಿಲ್ಲಪ್ಪ ಅಂದರೆ ಮನಸ್ಸಿನಿಂದ ಅವರ ಸೇವಾ ಮಾಡೋದು, ಯಾವಾಗಲೂ ಅವರ ನಾಮಸ್ಮರಣೆಯನ್ನು ಕುಂತಾಗ ನಿಂತಾಗ ಓಂ ನಮ ಶಿವಾಯ ಅನ್ನೋದು, ಸಿದ್ಧಾರೂಢ ಅನ್ನೋದು, ನಮ್ಮ ಇಷ್ಟ ದೇವರು, ಇಷ್ಟ ಗುರುಗಳು ಯಾರದಾರ ಅವರನ್ನ ಸ್ಮರಿಸೋದು, ಇದೇ ಒಂದು ಸಾಧನೆ ಮಾಡಿಕೊಂಡು ಹೋಗೋದ್ರಿ. ಹಂಗೆ ಮಾಡಿದ್ವಿಪ್ಪ ಅಂದ್ರೆ ನಾವು ಸಹಿತ ಏನಾಗ್ತೀವಪ್ಪ ಅಂತಂದ್ರೆ ಮುಕ್ತರಾಗಿ ಹೋಗಿಬಿಡ್ತೀವಿ. ಅದರೊಳಗೆ ಯಾವ ಸಂಶಯನೂ ಇಲ್ಲ. ಸದ್ಯೋನ್ಮುಕ್ತರು ಅಂತ ಕರೀತಾರೆ ಅವರನ್ನು. ಸದ್ಯೋನ್ಮುಕ್ತರು ತಮ್ಮ ಒಂದು ಸದ್ಭಾವನೆಯಿಂದ, ಸನ್ಮಾರ್ಗದಿಂದ, ಸತ್ಕಾರ್ಯಗಳಿಂದ ಸದ್ಯೋನ್ಮುಕ್ತರಾಗಿ ಹೋಗಿಬಿಡ್ತಾರೆ ನೋಡ್ರಿ. ಅದಕ್ಕೆ ಮನೆ ಬಿಟ್ಟು ಹೋಗಬೇಕಂತಿಲ್ಲ, ಎಲ್ಲ ತ್ಯಾಗವನ್ನು ಮಾಡಬೇಕಂತೇಳಿ ಇಲ್ಲ, ಎಲ್ಲ ಬಿಟ್ಟು ಹೋಗಂಥೇಳಿ ಇಲ್ಲ. ಏನು ಮಾಡೋದಪ್ಪ ಅಂದರೆ ನಮ್ಮ ಕಾಯಕ ಏನೈತೋ ಅದನ್ನು ನಿಷ್ಠೆಯಿಂದ ಮಾಡೋದು, ಸ್ವಚ್ಛವಾದ ಮನಸ್ಸು ಇಟ್ಕೊಂಡು ಯಾರ ಮನಸ್ಸಿಗೂ ಯಾರಿಗೂ ನೋವಾಗದಂಗೆ ನಡ್ಕೊತ ಹೋದ್ವಿಪ್ಪ ಅಂದರೆ ಇದೇ ಮುಕ್ತಿಗೆ ಮಾರ್ಗ ರೀ. ಈ ಭಾವನೆ ಇಟ್ಕೊಂಡು ನಾವು ಹೊಂಟಿವಪ್ಪ ಅಂದರೆ ಬೇಕಾದಂಥ ತೊಂದರೆ ಇರಲಿ, ಬೇಕಾದಂಥ ಕಷ್ಟ ಇರಲಿ, ಆ ಸದ್ಗುರುನಾಥ ಯಾವುದೋ ರೂಪದಿಂದ ಬಂದು ನಮಗೆ ಸಹಾಯ ಮಾಡ್ತಾನೆ, ಅನುಗ್ರಹಿಸ್ತಾನೆ. ಇದರೊಳಗೆ ಒಂದು ಪೈಸಾ ಸಹಿತ ಸಂಶಯ ಬೇಡ. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು,
ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು ಅಂತ ಹೇಳಿದ್ದಾರೆ ಸಿದ್ಧಾರೂಢರು. ಅಜ್ಞಾನಿ ಇದ್ದಪ್ಪ ಅಂದ್ರೆ ಅವ ಎಲ್ಲಿ ಹೋದರೂ ಅವಾಗ ದೇವರು ಭೇಟಿ ಆಗೋದಿಲ್ಲ. ಆದರೆ ಜ್ಞಾನಿ ಇದ್ದಪ್ಪ ಅಂದ್ರೆ ಅವಾಗ ಕಣ್ಣಿಗೆ ಕಾಣಿಸ್ತಿದ್ರೂ ಸಹಿತ ಅಗೋಚರವಾಗಿ ಅವನ ಒಂದು ಸಹಾಯವನ್ನು ಪರಮಾತ್ಮ ಮಾಡ್ತಾನೆ ಅಂತ ಹೇಳಿದಂಗೆ ನಾವೆಲ್ಲರೂ ಎಲ್ಲರೂ ಇರವಲ್ವಿ, ಏನಾರ ಮಾಡ್ತಿರವಲ್ವಿ, ಸ್ವಲ್ಪ ಮಹಾತ್ಮರ ಬಗ್ಗೆ ಚಿಂತನೆ ಮಾಡ್ಕೊಂತ ಹೋದ್ವಿಪ್ಪ ಅಂದರೆ ಹೂವಿನ ಜೊತೆ ನಾರ ಸ್ವರ್ಗಕ್ಕೆ ಹೋತಂತಾರಲ್ಲ ಹಂಗೆ, ಅಂಥವ್ರನ್ನ ನೆನೆಸಿ ನಾವು ಪಾಪಿಗಳಿದ್ದರೂ ಸಹಿತ ನಾವು ಮುಕ್ತರಾಗ್ಬೇಕು. ಅದಕ್ಕೆ ನಾವು ಅಂಥ ಮಹಾತ್ಮರನ್ನು ನೆನೆಸ್ಕೋತ ಇರೋದು ಬೇಕಾದಲ್ಲಿರವಲ್ವಿ. ಯಾಕೆ ನವಲಗುಂದ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಪುರಾಣ, ಅದರೊಳಗೆ ನಾವೆಲ್ಲರೂ ಇವತ್ತು 17ನೇ ಅಧ್ಯಾಯವನ್ನು ನೋಡೋದು. ಓಂ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗೇಶ್ವರಾಯ ನಮಃ. 17ನೇ ಅಧ್ಯಾಯ. ಚನ್ನಗೌಡನೆಂಬವನ ತಲೆಯೊಳು ಹುಣ್ಣಾಗಿ ನಾರುತ್ತ ಲಿಹುದನು ಪನ್ನಂಗ ಲಿಂಗದನು ನೆಕ್ಕುತ್ತಲು ಧರಿಸಿ ಪೊರೆದ ಅಂಥೇಳಿ ಈ ಒಂದು 17ನೇ ಅಧ್ಯಾಯವನ್ನು ಹೇಳ್ಕೋತ ಬರ್ತಾರೆ. ಪನಿಪಭೂಷಣ ಗಣಪಜನಕನೆ ಪನಿಪ ಕಂಕಣ ಪನಿಪ ಕುಂಡಲ ಪನಿಪ ಸಿಂಜಿನಿ ಕನಕಗಿರಿ ವಿಶಿಕಾಸನನ ಲಾಕ್ಷ ಪನಿಪ ವೈರಿಯ ವಾಹಪಿತನೆ ಪನಿಪ ಶಯನನ ತನಯಜಾರಿಯೇ ಪನಿಪ ಹಗೆ ಗಮನಿಯಳಪತಿ ಶಿರಕಡಿದ ಶಿವನಮಿಪೆ ಚಂಡಿ ಚಂಡೇಶ್ವರಿಯೇ ಚತುರಿಯೇ ಮಂಡಲತ್ರಯ ಪಾಲಿಪಳೆ ಚಾಮುಂಡಿ ರೂಪದಿ ಚಂಡಮುಂಡರೆಂಬಸುರ ಸಂಹಾರಿ ಖಂಡಪರಶುವಿ ನರಸಿ ಯುಮೆಫನಿ ಕುಂಡಲಾಭರಣಿಯಳೆ ಗೌರಿ ದಂಡಿಜಯ ದುರ್ಗಿಯಳೆ ಕಾಪಾಡೆನ್ನನ ಅನವರತ ಅಂಥೇಳಿ ಪರಮೇಶ್ವರನನ್ನು ಪಾರ್ವತಿಯನ್ನು ವಿಶೇಷವಾಗಿ ಸ್ತೋತ್ರವನ್ನು ಗೈದು ಈ 17ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಧರಣಿಯೊಳು ಕೊಂಗವಾಡವೆಂಬುವ ಪುರದೊಳಗೆ ಚನ್ನಪ್ಪಗೌಡನು ಹಿರಿಯಗೌಡರೆಂಬವನು ಸಜ್ಜನ ಭಕ್ತಿ ಉಳ್ಳವನು ಇರುತ ನೀತನ ಗುರು ನಮ್ಮಯ್ಯ ಪರಮ ಪಾವನ ಪನಿಪಲಿಂಗಯ್ಯ ನರಹುವೆನು ನಾನಿವನ ಚರಿತ್ರೆಯ ಕೇಳಿ ಮುಂದಿನ್ನು ತರುಣವನ ಪಾಟೀಲನಿಪ್ಪ 22 ವರ್ಷದ ಹರೆಯದವನ ಅವನತಿ ಚುರುಕು ಬುದ್ಧಿಯ ಸಕಲ ವಿದ್ಯಾ ಸಂಪನ್ನ ನಿಹನು ಭರಣಿಗೆಯಲ್ಲಿ ಬಹು ಪ್ರಸಿದ್ಧನು ಸರಸ ಕವಿತಾ ರಚಿಸುತ್ತಿರುವನು ನಿರುತ ಶ್ರೀಗುರು ನಾಗಲಿಂಗನ ಧ್ಯಾನಗೈಯುವನು ಕನ್ನಡವ ಮುಗಿಸುತ್ತಲಿಂಗ್ಲೀಷನ್ನು ಕಲಿಯುತ್ತಿರುತ್ತಲಿಹನು ಚೆನ್ನಾಗಿ ಅಭ್ಯಾಸ ಬಹು ತೀವ್ರದಲ್ಲಿ ಸಾಗಿರಲು ಚನ್ನಗೌಡನ ತಲೆಯೊಳಗೊಂದು ಘನಹುನ್ನಾಗಿ ತಲೆ ತುಂಬ ಬೆಳ್ಳಗೆ ಸುಣ್ಣ ಹಾಕಿದ ಕುಡಿಕೆಯೊಂದದಿ ಬಿಳುಪೇರಿ ಹೋಯಿತು ಚದುರ ಹೆಗ್ಗಡೆಯತ್ತ ಮಾಂಗದ ಮಿದುಳ ಶಕ್ತಿಯು ನಾಶವಾಗುತ್ತ ಸದಮಲಾಂಗನ ಗಂದುಮರಣ ಸಮೀಪ ಬಂದೊದಗೆ ಇದನ್ನು ಕಾಣುತ್ತ ಲವನ ಪಿತನ ತೆದಿಕ ಸಂತಾಪದಲ್ಲಿ ಮಗನೇ ವಿಧಿಯು ನಿನಗಿದೆಂಥ ವೇಳೆಯ ತಂದೆಂದೆನ್ನುತ ಪರಿಪರಿಯ ದುಃಖವನ್ನು ಸಹಿಸುತ್ತ ಮರಮರಣೆ ಮರಗುತ್ತ ಗೌಡನು ಉರಗಲಿಂಗನ ನಾಮಸ್ಮರಣೆಯ ಮಾಡತೊಡಗಿದನು ನಿರುಪಮನೆ ನಿಷ್ಕಾಮ ಜಾತನೆ ಪರಮಪರತರ ಪಾವನಾತ್ಮನೆ ಸ್ಮರಿಪ ನಿನ್ನಿ ದೀನದಾಸನ ಮರೆಯ ಕೇಳಯ್ಯ ಗುರುವೇ ನಿನ್ನಯ ಭಕ್ತಪುತ್ರನು ಮರಣೋನ್ಮುಖನಾಗಿರುವ ನಿಂದು ಅರಿಯೋ ತಂದೆ ನಿನ್ನ ಪ್ರೇಮದ ಶಿಷ್ಯನಾದೆನ್ನ ಹರಣವಿ ಸಂಕಟದ ಒಳಿಯೋದ ಭರವಸೆಯ ಸಹ ಕಾಣಲೊಲ್ಲದು ಕರುಣಾಳು ಸತ್ಪುತ್ರನನ್ನುದ್ಧರಿಸು ವಿಚ್ಛಯದು ನಿನಗಿಲ್ಲದಿರೇ ಸಾವಿಗೀಡಾದೆನಿಗೆ
ಮರಣಾತ್ಮಜನಿಗೆ ನಿನ್ನ ಚರಣದ ಸಂದರ್ಶನವನಾದರೂ ಮಾಡಿಸೆಂದೆನುತ ವಿನಯದಿಂ ದೈನ್ಯೋಕ್ತಿಯಿಂದಲೇ ಚಿನ್ಮಯಾತ್ಮನ ಪ್ರಾರ್ಥಿಸುತ್ತಿರ ಲಲಿತದೊಳು ಭಕ್ತಾಂತಃಕರಣಿಯು ಬಂದ ಹರಿಲಿಂಗ ಅಂಥೇಳಿ ಇಲ್ಲಿ ಒಂದು ಸುಂದರವಾದಂತಹ ಘಟನೆಯನ್ನು ಹೇಳ್ತಾರೆ. ಕೊಂಗವಾಡ ಅಂಥೇಳಿ ಒಂದು ಊರ, ಆ ಕೊಂಗವಾಡದೊಳಗೆ ಚನ್ನಪ್ಪಗೌಡ ಪಾಟೀಲ್ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಯ ಪರಮ ಭಕ್ತ ಚನ್ನಪ್ಪಗೌಡ, ಅವರ ತಂದೆಯಾದರೂ ಸಹಿತ ನಾಗಲಿಂಗ ಮಹಾಸ್ವಾಮಿಯ ಪರಮ ಭಕ್ತ. ಈ ಕೊಂಗವಾಡದ ಚನ್ನಪ್ಪಗೌಡ ಪಾಟೀಲ ಇವಾಗ 22 ವಯಸ್ಸಾಗಿದ್ದು ಅಂತ ನೋಡ್ರಿ, 22 ವಯಸ್ಸಾಗಿದ್ದು ಅಷ್ಟೊತ್ತಿಗೆ ಅಂದರೆ ಏನಾತಪ್ಪ ಅಂದರೆ ಈ ಚನ್ನಪ್ಪಗೌಡಗ ತಲೆ ಒಳಗೆ ಅಲ್ಲೆಲ್ಲೇ ಹುಣ್ಣಾದು ರೀ, ಕುರ ಅಂತಾರಲ್ಲ ಕುರು ಟೈಪ್ ಹುಣ್ಣಾಗಿ ತಲೆಯಾಗಿನ ಕೂದಲೆಲ್ಲ ಉದುರಿ ಸುಣ್ಣ ಹಚ್ಚಿದ ಗಡಿಗೆ ಹಂಗಾತ ತಲೆ. ಮುಂದೆ ಅಲ್ಲೆಲ್ಲೇ ಗಾಯಾದಂಗಾಗಿ ತಲೆ ತುಂಬ ಕೀವ ತುಂಬಿತು, ಕೀವ ತುಂಬಿ ಹುಳ ಅಡ್ಡಾಡಕ್ಕೆ ಕಾಣಕತ್ತು, ತಲೆಯೆಲ್ಲ ಕೊಳತ ನಾರಕತ್ತು ಅಂತ ನೋಡ್ರಿ ಈ ಚನ್ನಪ್ಪಗೌಡಗ. ಮತ್ತು ಎಷ್ಟು ಶಾಣೆ ಇದ್ದ ಈ ಚನ್ನಪ್ಪಗೌಡ ಅಂತಂದ್ರೆ ಎಲ್ಲ ರೀತಿಯಿಂದನೂ ಕನ್ನಡದೊಳಗೆ ಅಭ್ಯಾಸ ಮುಗಿಸಿ ಇಂಗ್ಲೀಷ್ನೊಳಗೂ ಸಹಿತ ಅತ್ಯಂತ ಪರಿಣಿತಿಯನ್ನು ಹೊಂದಿ ಎಲ್ಲ ಗುರುಗಳ ಕಡೆಯಿಂದನೂ ಹೌದನಿಸಿಕೊಂಡಿದ್ದ. 22 ವರ್ಷ ಆಗ್ಬಿಡ್ದ, ಎಷ್ಟೆಲ್ಲ ಕಲಿತಿದ್ದ, ಸುಂದರವಾದಂತಹ ಪದ್ಯಗಳನ್ನು ಹಾಡುಗಳನ್ನು ಸಹಿತ ರಚನೆ ಮಾಡ್ತಿದ್ದ. ಯಾವಾಗಲೂ ನಾಗಲಿಂಗ ಮಹಾಸ್ವಾಮಿಯ ಒಂದು ಸ್ಮರಣೆಯೂ ಮಾಡ್ತಿದ್ದ. ಅಂತಹ ಆ ಸಾಧ್ವಿ ಪುರುಷನಾದಂತಹ ಚನ್ನಪ್ಪಗೌಡಗ ತಲೆ ತುಂಬ ಹುಣ್ಣಾಗಿ ಕೊಳತು ನಾರಾಕತ್ತು, ದುಃಖ ತಡೆಯೋಕ್ಕಾಗವಲ್ತು, ಹಗಲಿ ರಾತ್ರಿ ನೋವು ಆಗಾಕತ್ತೈತಿ, ಯಾವ ಔಷಧೋಪಚಾರವನ್ನು ಮಾಡಿದರೂ ಸಹಿತ ಅದು ಕಡಿಮೆ ಆಗಲಿಲ್ಲ. ಯಾವ ಮಟ್ಟಕ್ಕೆ ಬಂತು ಈ ಚನ್ನಪ್ಪಗೌಡನ ಪರಿಸ್ಥಿತಿ ಅಂದ್ರೆ ಆ ಹುಣ್ಣು ಒಳಗೆ ಮೆದುಳಿಗೆ ಹತ್ತಿತ್ತೇನೋ ಅನ್ನೋರು ಹಂಗೆ ಅವನ ಅರಿವು ತಪ್ಪಾಕತ್ತು, ಅವಾಗ ದೇಹದ ಸ್ಮೃತಿ ಇಲ್ಲದಂಗಾಗತ್ತು. ಒಂದು ಹಾಸಿಗೆ ಮೇಲೆ ಮಲ್ಕೊಂಡು ಅಲ್ಲಿ ಮಲ್ಕೊಂಡ ಚನ್ನಪ್ಪಗೌಡ ಅವರ ತಂದೆ ಮಗನ ಆ ದುಸ್ಥಿತಿಯನ್ನು ನೋಡಿ ಕಣ್ಣೀರು ಸುರಿಸ್ತಿದ್ದ. ಸದ್ಗುರುನಾಥ, ಹಗಲಿ ರಾತ್ರಿ ನಿನ್ನ ಸ್ಮರಣೆಯನ್ನು ನಾ ಮಾಡ್ಕೋತ ಅದೇನಿ, ನನ್ನ ಮಗ ಚನ್ನಪ್ಪನೂ ಆದರೂ ಸಹಿತ ಚನ್ನಪ್ಪಗೌಡನು ಅಷ್ಟೇ ನಿನ್ನ ಮೇಲೆ ಭಕ್ತಿ, ನಿನ್ನ ಕರುಣೆಯಿಂದ ಎಷ್ಟೊಂದು ವಿದ್ಯಾವಂತನಾದ, ಸಮಾಜದೊಳಗೆ ಹೌದನಿಸ್ಕೊಂಡ, ಆದರೆ ಇಷ್ಟು ಸಣ್ಣ ವಯಸ್ಸಿನೊಳಗೆ ತಲೆ ತುಂಬ ಹುಣ್ಣಾಗಿ ಕೊಳತು ನಾರಾಕತ್ತೈತಿ, ಅವಾಗ ಮರಣ ಸಮೀಪಿಸಿತಪ್ಪ ಸದ್ಗುರುನಾಥ, ನೀ ಬಂದು ಕೃಪೆ ಮಾಡಬೇಕು, ನಿನ್ನ ಅನುಗ್ರಹ ಮಾತ್ರ ಅವನನ್ನು ಬದುಕಿಸ್ಲಿಕ್ಕೆ ಸಾಧ್ಯ ಐತಿ. ಒಂದು ವೇಳೆ ನೀನು ಅವನ ಬದುಕಿಸ್ಲಿಕ್ಕೆ ಆಗದಿದ್ರೂ ಸಹಿತ ಅವ ಸಾಯೋದ್ರೊಳಗೆ ಒಂದು ಸಾರಿ ನಿನ್ನ ಪವಿತ್ರವಾದ ಚರಣಗಳ, ನಿನ್ನ ಸುಂದರವಾದಂಥ ರೂಪದ ದರ್ಶನವನ್ನಾದರೂ ಒಮ್ಮೆ ಕೊಡಪ್ಪ ಅಂತೇಳಿಕಾರೆ ಬಹಳ ಪರಿಪರಿಯಾಗಿ ಆ ಚನ್ನಪ್ಪಗೌಡನ ತಂದೆ ಹಲಬಕತ್ತ. ನಾಗಲಿಂಗ ಮಹಾಸ್ವಾಮಿಯನ್ನು ಕುರಿತು ಧ್ಯಾನ ಮಾಡಕತ್ತ, ಪರಿಪರಿಯಾಗಿ ಬೇಡ್ಕೊಳ್ಳಕತ್ತ. ನೋಡ್ರಿ, ಪ್ರಾರ್ಥನೆಗೆ ಇದ್ದಂತಹ ಶಕ್ತಿ ಎಲ್ಲೂ ಇಲ್ಲ. ಅದಕ್ಕೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ರಿ, ಬೇಕಾದ ಕಷ್ಟ ಇರಲಿ. ಕಣ್ಣು ಮುಚ್ಚಿ ಆ ಸದ್ಗುರುನಾಥನನ್ನು ಧ್ಯಾನಿಸಿ, ತಂದೆ ನಂದ ಮಾನ ಅಪಮಾನ ಎಲ್ಲ ನಿಂದಪ್ಪ, ನೀನು ನನ್ನನ್ನು ಬಂದು ರಕ್ಷಿಸುವಂತ ಹೇಳ್ತಾರೆ, ನೀವೆಲ್ಲಿದ್ದರೂ ಭಕ್ತಿಯಿಂದ ಕೇಳ್ರಿ, ನನ್ನ ಮಗನ ಹೈದರಾಬಾದದೊಳಗೆ ದವಾಖಾನೆ ಒಳಗೆ ಅಡ್ಮಿಟ್ ಮಾಡಿದ ಪ್ರತಿ ಒಂದು ಸಮಯದೊಳಗೂ ಸಹಿತ ಕಣ್ಣು ಮುಚ್ಚಿ ಅದನ್ನೇ ಬೇಡ್ತಿದ್ದೆ, ಸದ್ಗುರುನಾಥ
ನಿನ್ನ ಕರುಣೆ ಇರಲಿಪ್ಪ. ಶರೀರ ಇವತ್ತು ಐತಿ ನಾಳೆ ಹೊಕ್ಕೈತಿ, ಆದರೆ ನಿನ್ನ ಕರುಣೆ ಮಾತ್ರ ಸದಾಕಾಲ ಇರಲಿಪ್ಪ. ನನ್ನ ಮಗನ ಆರೋಗ್ಯವನ್ನು ನೀನು ಸುಧಾರಿಸಬೇಕಂತ ಹೇಳಿಕಾರ, ಹಗಲಿ ರಾತ್ರಿ ಇವತ್ತಿನ ಮಠನೂ ಸಹಿತ ಆ ಸದ್ಗುರು ಸಿದ್ಧಾರೂಢನೊಳಗೆ ಮಹಾತ್ಮರೊಳಗೆ ಅದನ್ನು ಬೀಡತನ್ನ. ಪ್ರಾರ್ಥನೆ ಒಳಗೆ ಭಾಳ ಶಕ್ತಿ ಐತಿ ರೀ, ಭಾಳ ಶಕ್ತಿ ಐತಿ. ಬೇಕಾದಂಥ ಕಷ್ಟ ಬರಲಿ, ಪ್ರಾರ್ಥನೆ ಮಾಡಿರಿ, ಬೇಡಿಕೊಳ್ಳ್ರಿ, ಮನಸಾರಿ ಕೂಗಿ ಕರೀರಿ. ಓಡಿ ಬಂದ ಆ ಗುರು ಏನು ಮಾಡ್ತಾನಂದ್ರೆ ರಕ್ಷಣೆ ಮಾಡ್ತಾನೆ. ಕೊಂಗವಾಡದ ಚನ್ನಪ್ಪಗೌಡನ ತಲೆಗೆ ಹುಣ್ಣಾಗಿ ಹುಳ ಬಿದ್ದ ನಾರಾಕತ್ತಾಗ ಅಪ್ಪ ಮಗ ಕೂಡಿನ ಆ ಗುರುಸ್ಮರಣೆ ಒಳಗಿದ್ದಾಗ ಅಲ್ಲಿ ಬಂದುಬಿಟ್ರು ನಾಗಲಿಂಗ ಮಹಾಸ್ವಾಮಿಗಳು. ಏನಾಗಿರಬಹುದು ನೋಡ್ರಿ, ಬಂದುಬಿಟ್ರು. ನವಲಗುಂದದಿಂದ ಉರಗಲಿಂಗನ ಕಂಡು ಬಕುತನೋ ತ್ವರಿತದಿಂ ಚರಣಕ್ಕೆ ನಮಿಸುತ್ತಾ ಗುರುವೇ ಕಾಲಾಧೀನಾಗುತ್ತಿರುವ ತನುಜನನು ಪರೆಯೋ ಬೇಕೆಂದು ಬೀಡುತ್ತಿರಲು ಸದ್ಗುರುವ ಪೇಳ್ದ, ಹಾಗಾದರೆ ನೀನು ಸವ್ವಾರೂಪೆಯನ್ನು ಬೇಗತಾರೆಂದ. ಗುರುವಚನ ಕೇಳುತ್ತಲೀ ಗೌಡನು ತ್ವರೆಯೊಳಗೆ ಸವ್ವಾರೂಪಾಯಿಯನು ತರುತ ಸ್ವಾಮಿಗೆ ಕೊಡಲದನು ಸ್ವೀಕರಿಸಿ ಪನಿಲಿಂಗ ಹರುಷದಿಂದೊಳ ಹಕ್ಕು ಚನ್ನನ ಕರವ ಪಿಡಿದೆಬ್ಬಿಸುತ್ತ ಕೂಡಿಸಿ ಸರಿಯಾಗಿ ತಾನವನ ಮುಂಗಡಿ ಕುಳಿತಾತನೆರಡು ಕಿವಿಗಳನ್ನು ತನ್ನೆರಡು ಕರದಿಂ ತಬಕದಿಂ ಗಟ್ಟಿಯಾಗಿ ಪಿಡಿಯುತ್ತ ಅವನ ತಲೆಯ ಬಗ್ಗಿಸುತ್ತ ಮುಂದಕ್ಕೆ ಥೂ ಥೂ ಎಂದುಗುಳಿ ನಿವಾರಣಾಯಿತು ನಿನ್ನ ರೋಗವು ಸುವಿವೇಕಿ ಕೇಳಿ ನನಗೆ ಹಲ ಕೆಲ ದಿವಸದೊಳು ನೌಕರಿಯು ದೊರೆಯುವುದೆಂದು ಹೊರಟು ಹೋದ ಅಂತ ಹೇಳ್ತಾರೆ. ನಾಗಲಿಂಗ ಮಹಾಸ್ವಾಮಿಗಳನ್ನು ನೋಡಿದ ಕೂಡಲಿ ಚೆನ್ನಪ್ಪ ಅವ್ರ ತಂದೆ ಅಳಾಕತ್ತ, ಯಪ್ಪ ಬಂದ್ಯ, ನನ್ನ ಕೂಗು ನಿನಗೆ ಕೇಳಿತ ಅಂದ. ನಿನ್ನ ಮಗ ರಾಮಕ್ಕನೋ ಚೆನ್ನಪ್ಪ ರಾಮಕ್ಕನ ಚಿಂತೆ ಮಾಡಬೇಡ, ಸಾವಿರ ರೂಪಾಯಿ ತೊಗೊಂಡು ಬಾ ಅಂದ್ರಂತ ನೋಡ್ರಿ. ಓಡಿ ಹೋಗಿ ಸಾವಿರ ರೂಪಾಯಿ ತೊಗೊಂಡು ಬಂದ, ಗುರುವಿನ ಪಾದದ ಮೇಲೆ ಇಟ್ಟ. ಯಪ್ಪ ನನ್ನ ಮಗನ ಅನುಗ್ರಹಿಸು ಅಂದ. ಒಳಗೆ ಮಲ್ಕೊಂಡಿದ್ದ ಚನ್ನಪ್ಪಗೌಡ ಅರಿವಿಲ್ದಂಗೆ ಬಿದ್ದಿದ್ದ, ಅವನ ಎರಡು ಕೈ ಹಿಡಿದು ಕುಂಡ್ರಿಸಿ, ಹೇಳು ಚೆನ್ನಪ್ಪ ನಿನಗೇನಾಗೈತಿ, ಏನಾಗೋದಿಲ್ಲ ಹೇಳ. ಅವನು ಕುಂಡ್ರಿಸಿ ಅವನು ಎರಡು ಕಿವಿ ಗಟ್ಟಿಗೆ ಹಿಡಿದು ಅವನ ಎದುರಿಗಿನ ಕುಂತ ಅವನ ತಲೆ ಬಗ್ಗಿಸಿ ತಲೆ ಮೇಲೆ ಥೂ ಥೂ ಅಂಥೇಳಿ ಉಗುಳಿ ಅವನ ತಲೆಯೆಲ್ಲ ನೆಕ್ಕಿಬಿಟ್ಟಂತ್ರಿ. ಸ್ವಂತ ಮಕ್ಕಳನ್ನ ಇದ್ರೂ ಸಹಿತ ನೋವು ನೋಡಿ ಹೇಸಿಗೆ ಮಾಡಿಕೊಳ್ತೀವಿ. ಗುರು ಏನು ಮಾಡಿದಾನಂದ್ರೆ ಹುಣ್ಣವಾಗಿ ಕೊಳತು ನಾರಾಗತೈತಿ, ಹುಳ ಬಿದ್ದಿದ್ದ ತಲೆ ನೆಕ್ಕಾಕತ್ತಾನ. ನೆಕ್ಕಿ ನಾಗಲಿಂಗಜ್ಜ ಏನು ಹೇಳ್ತಾನಂದ್ರೆ ಚೆನ್ನಪ್ಪ ಚಿಂತೆ ಮಾಡಬೇಡು, ಒಂದು ವಾರದೊಳಗೆ ರಾಮಕ್ಕಿ ಓ ಮಗನ, ಇನ್ನೇನು ನಿನ್ನ ಹಿಡಿದವ್ರು ಯಾರಿಲ್ಲ, ನೀ ಆರಾಮಾಗೋದು ಅಷ್ಟೇ ಅಲ್ಲೋ ಸರ್ಕಾರಿ ನೌಕರಿ ಸಿಗ್ತೈತಿ, ಹೋಗು ನಿನಗಂಥೇಳಿ ಆಶೀರ್ವದಿಸಿ ಹೋಗಿಬಿಟ್ಟ. ಅದಕ್ಕೆ ಅವನು ನಂಬ್ರಿ ನಂಬ್ರಿ ಗುರುವನ್ನು ನಂಬಬೇಕ್ರಪ್ಪ, ಗುರುವನ ಬಂದು ಕಾಯವ ನಮ್ಮನ್ನು, ಗುರುವನ ಬಂದು ಕಾಯವ. ಅವನ ಹುಣ್ಣು ನೆಕ್ಕಬೇಕಂದ್ರೆ ಗುರುಗೆಷ್ಟು ಕರುಣಾಮಯಿ ಅದಾನ ನಾವು ತಿಳ್ಕೊಬೇಕು ನೋಡ್ರಪ್ಪ, ತಿಳ್ಕೊಬೇಕು. ಅವ ಹೇಳಿದಂಗೆ ಮರಣಿ ದಿನದಿಂದನೇ ಅವನ ತಲೆ ಹುಣ್ಣೆಲ್ಲ ಒಣಗಾಕತ್ತಂತ, ಒಂದು ವಾರದೊಳಗೆ ಹುಣ್ಣೆಲ್ಲ ಹೋಗಿಬಿಡ್ತು ನೋಡ್ರಿ. ಹುಣ್ಣೆಲ್ಲ ಹೋಗಿ 15 ದಿವಸದೊಳಗನ ಸರ್ಕಾರದಿಂದ ಆಜ್ಞೆ ಬಂತು. ಏನಂದ್ರೆ ಚನ್ನಪ್ಪಗೌಡ ಪಾಟೀಲ್ ಏನದಾನ ಕೊಂಗವಾಡ್ದವ, ಈ ಹುಡುಗನ್ನ ಸರ್ಕಾರಿ ಗುಮಾಸ್ತನ ನೌಕರಿಗೆ ಇವನನ್ನು ನಿಯುಕ್ತಿ ಮಾಡಿದೇವಂತ ಹೇಳಿಕಾರ ಆದೇಶ ಪತ್ರ ಬಂತು. ಅದನ್ನು ನೋಡಿದಂತಹ
ಚನ್ನಪ್ಪಗೌಡ ಆನಂದಭರಿತನಾದ. ರೋಗನೂ ನಿವಾರಣೆಯಾತು, ಮರ್ತಿದ್ದೆಲ್ಲ ನೆನಪಾತು, ಗುರುಕೃಪೆಯಿಂದ ನೌಕರಿ ಸಿಕ್ತು. ಬರೇ 6 ತಿಂಗಳಿನೊಳಗೆ ಮುಂದೆ ಮತ್ತೊಂದು ಪರೀಕ್ಷೆ ಪಾಸಾಗಿ ಮಾಮಲೆದಾರನಾಗಿ ಒಬ್ಬ ಒಳ್ಳೆಯ ನೌಕರಸ್ಥನಾಗಿ ಆ ಚನ್ನಪ್ಪಗೌಡ ತನ್ನ ಜೀವನವನ್ನು ಮಾಡಿದ. ಇವತ್ತಿನ ಮಟಾನು ಸಹಿತ ಆ ಕೊಂಗವಾಡದ ಆ ಪಾಟೀಲ್ ಮಣಿತನದವರು ನಾಗಲಿಂಗ ಮಹಾಸ್ವಾಮಿಗೆ ನಡ್ಕೊಳ್ತಾರೆ. ಒಂದು ಮಾತ್ರ ಹೇಳ್ತೀನಿ ನಿಮಗೇನಂದ್ರೆ, ಆವಾಗಿನ ಕಾಲದಾಗ ಅಷ್ಟೇ ನಾಗಲಿಂಗದ ರಕ್ಷಣೆ ಮಾಡಿಲ್ಲ, ಈಗನೂ ಕರೆದವ್ರ ಹಂತಕ್ಕೆ ಬರ್ತಾನೆ, ಈಗನೂ ಬೇಡಿದಿಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾನೆ. ಭಕ್ತಿಯಿಂದ ನಾವು ಆ ನಾಗಲಿಂಗ ಮಹಾಸ್ವಾಮಿಯನ್ನು ಸ್ಮರಿಸೋಣ. ಅವನ ಕೃಪಾ ಆಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಲಿ ಅಂತ ಹೇಳಿಕಾರ ಬೇಡೋಣ. ಪುಲ್ಲಶರ ಜೀತ್ವರ ದಯದಿಂದೆಲ್ಲ ಜನರಲ್ಲಿ ಕೀರ್ತಿ ಪೊಂದುತ್ತ ಕ್ಷುಲ್ಲಕೆನಿಸುವ ಕಜ್ಜನದಲ್ಲಿ ಮನಸ್ಸನ್ನು ಹಾಕದಲ್ಲಿ ಬಲ್ಲಿದನು ತಾನಾಗಿ ಶಾಂತಿಯೊಳೆಲ್ಲ ಕಾರ್ಯವ ಸಾಧಿಸುತ್ತಮೆ ವಲ್ಲಭನೆಯುತ್ತ ಸ್ವರ್ಗಕ್ಕೆ ಗಮನ ಮಾಡಿದನು ಅಂತ ಹೇಳ್ತಾರೆ. ಹಂಗೆ ಆ ಚನ್ನಪ್ಪಗೌಡ ಗುರು ಸೇವೆಯನ್ನು ಮಾಡ್ಕೊಂತ ತನ್ನ ಉದ್ಯೋಗವನ್ನು ಮಾಡ್ಕೊಂತ ಮುಕ್ತಾತ್ಮನಾಗಿ ಹೋದ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪ್ರಾತಸ್ಮರಣೀಯ ಪೂಜ್ಯಪಾದ ನಿರುಪಾದೀಶ ಕರಕಮಲ ಸಂಜಾತ ಅವಧೂತಾಗ್ರಣಿ ಶುದ್ಧಾದ್ವೈತ ಸಾಮ್ರಾಜ್ಯ ಸಾರ್ವಭೌಮ ಸಾಧುಶರಣ ಜನವಂದಿತ ನಿತ್ಯಾತ್ಮನಿಷ್ಠ ಸದ್ಗುರು ಶ್ರೇಷ್ಠ ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಯ ಪುರಾಣ 17ನೇ ಅಧ್ಯಾಯ ಸಮಾಪ್ತವಾದುದು.